ಶೆಟ್ಟಿ ವೃತ್ತ ಹೆಸರು ಬರ್ಲಿಕ್ಕೆ ಕಾರಣ ಅವ್ರು ಯಾವತ್ತು ರಿಕ್ವೆಸ್ಟ್ ಮಾಡಲೇ ಇಲ್ಲ. ಆ ಸಮಾಜದ ಬಂಧುಗಳು ಅಲ್ಲದೆ ಪ್ರಹ್ಲಾದ್ ಶೆಟ್ಟಿ ಚೌಕ ಅಂತ ನಾವು ಮಾಡಿದ್ದೇವೆ. ಪ್ರಹ್ಲಾದ್ ಶೆಟ್ಟಿ ಚೌಕ ಅಂತ ಹೇಳಿದ್ರೆ ಯಾರ ವ್ಯಕ್ತಿ ಅವ್ರು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಕಾರಣಕ್ಕೋಸ್ಕರ ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಆ ಸ್ವಾತಂತ್ರ್ಯ ಹೋರಾಟಗಾರರ ಸರ್ಕಲ್ ಅನ್ನು ಕೂಡ ನಾವು ಮಾಡಿದ್ದೇವೆ. ಅವ್ರು ಯಾರೂ ಕೂಡ ನಮ್ಮ ಪ್ರಹ್ಲಾದ್ ಶೆಟ್ಟಿ ಇರ್ಬೋದು, ತೀನಮ್ಮ ಶೆಟ್ಟಿ ಅವರು ಇರ್ಬೋದು, ಅವರು ನನ್ನ ವೃತ್ತ ಮಾಡಿ ಅಂತೇಳಿ ಅವ್ರು ಯಾವತ್ತೂ ಕೂಡ ಹಣವನ್ನು ಕೊಡಲೇ ಇಲ್ಲ. ಬದಲಾಗಿ ನಾಗರಿಕರು ಅವರ ಅಪೇಕ್ಷೆ ಇತ್ತು, ಅವತ್ತಿದ್ದಂಥ ಎಲ್ಲ ಹಿರಿಯರು ಯೋಚನೆ ಮಾಡಿದ್ರು, ಇಲ್ಲ ಇವ್ರು ಮಾಡ್ತಿರೋ ಸಾಮಾಜಿಕ ಕಳಕಳಿನ ಗಮನದಲ್ಲಿ ಇಟ್ಕೊಂಡು ಅವರ ಹೆಸರು ನೀಡಬೇಕು ಅಂತ ಉಲ್ಲೇಖ ಮಾಡಿದಂಥ ಪರಿಣಾಮವಾಗಿ ನಗರಸಭೆ ಅವತ್ತಿನ ನಗರಸಭೆ ಅವತ್ತಿನ ಪುರಸಭೆ ಇದು ನಿರ್ಣಯ ಮಾಡಿ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಅಸ್ತಿತ್ವಕ್ಕೆ ಒಂದು ಸರಿಯಾದಂಥ ನಾಂದಿ ಹಾಡದಂಥ ಪರಿಣಾಮವಾಗಿ ಇವತ್ತು ಈ ಟಿ ಶ್ರೀರಾಮ ಶೆಟ್ಟಿ ವೃತ್ತವನ್ನು ಅದಿತ್ತು ಡೆವಲಪ್ಮೆಂಟ್ ಮಾಡಿ ಫಲಕವನ್ನು ಉದ್ಘಾಟನೆ ಮಾಡಿದ್ದೀವಿ. ಆ ಕಾಲದಲ್ಲಿ ಸರ್ಕಲ್ ಅಂದರೆ ಇಷ್ಟು ಟ್ರಾಫಿಕ್ ಇರಲಿಲ್ಲ, ಆವಾಗ ಸರ್ಕಲ್ ಅಂದರೆ ಭಾಳ ವಿಶೇಷವಾಗಿತ್ತು. ಆ ಕಾಲದಲ್ಲಿ ಅದು ಸದ್ಯಕ್ಕೆ ನಮ್ಮ ಸಾರಿಗೆ ಕೂಡ ಭಾಳ ಚೆನ್ನಾಗಿತ್ತು, ಲೈಟ್ ಕೂಡ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ನಾವು ಮುಂದಿನ ಅಷ್ಟೇ ಒಂದು ಪ್ರಾರ್ಥನೆ ಮಾಡ್ತೀವಿ, ಆ ಕಾರಿಂದ ಎಲ್ಲರ ಒಂದು ಕಡೆ ದಯವಿಟ್ಟು ಮಾಡಿ ಅಂತ ಒಂದು ಸಭೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಇವತ್ತು ನಾವು ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡ್ತಾರೆ, ಯಾವ ಹೆಚ್ಚುಗಾರಿಕೆ ಆಗಲಿ ತೋರಿಕೆಗೆ ಅಲ್ಲ, ಬೇರೆಯವರಿಗೆ ಪ್ರೇರಣೆ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. Come on.